ತಲೆ ಮೇಲೆ ಕೈ ಹೊತ್ತು ಕುಳಿತುಕೊಳ್ಳುವ ರೈತರ ಮಧ್ಯೆ ಬರದ ನಾಡಿನಲ್ಲಿ ಬಂಗಾರದ ಬೆಳೆ ಬೆಳೆದು ಅದರ ಜೊತೆಗೆ ತಿಂಗಳಿಗೆ ಲಕ್ಷ ಆದಾಯ ಗಳಿಸುವ ಕೃಷಿಯಲ್ಲಿ ನೆಮ್ಮದಿಯ ಜೀವನ ಕಳಿತಾ ಇದ್ದಾರೆ. ಹೈದರಾಬಾದ್ ಪ್ರದೇಶವೊಂದರೆ ಬಿಸಿಲ ನಾಡು, ಬರಗಾಲದ ಪ್ರದೇಶ. ಗಂಟು ಮೂಟೆ ಕಟ್ಟುವವರ ಮಧ್ಯೆ ಇರುವ ಜಮೀನು ಬಳಸಿಕೊಂಡು ಇತರ ರೈತರಿಗೆ ಮಾದರಿಯಾಗಿ ನಿಂತಿದ್ದಾರೆ. ಕುರಿಗಳನ್ನ ಪೋಷಣೆ ಮಾಡುತ್ತಿರುವ ಇವರು ಗಿರಿನಾಡು ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಹೆಗ್ಗನದೊಡ್ಡಿ ಗ್ರಾಮದ ಮಕ್ಬೂಲ್ ಪಾಟೀಲ್ ಅಂತ. ಇವರು ಓದಿರುವುದು 10ನೇ ಕ್ಲಾಸ್ ವರೆಗೆ. ವ್ಯವಸಾಯವನ್ನೇ ಮೂಲ ಕಸುಬಾಗಿಸಿಕೊಂಡು ಇದರಿಂದ ಧೃತಿಗೆಡದ ರೈತ ಮಕ್ಬಲ್ ಪಾಟೀಲ್ ಇರುವ 15 ಎಕರೆ ಜಮೀನಿನಲ್ಲಿ 3 ಎಕರೆಯಲ್ಲಿ ಕುರಿಗಳಿಗೆ ಮೇವು ಬೆಳೀತಾ ಇದ್ದಾರೆ ಮತ್ತು ಬೃಹತ್ ಆಕಾರದಲ್ಲಿ ಶೆಡ್ ನಿರ್ಮಾಣ ಮಾಡಿಕೊಂಡು 40 ರಿಂದ 50 ಲಕ್ಷದ ಲಾಭದ ನಿರೀಕ್ಷೆಯಲ್ಲಿದ್ದಾರೆ. ಇಂತಹ ಬೆಳೆಗಳನ್ನ ಬೆಳೆದು ಇತರ ರೈತರಿಗೆ ಇವರು ಮಾದರಿಯಾಗಿ ನಿಂತಿದ್ದಾರೆ. ತಲೆನಾ ನಮ್ಮದು 15 ಎಕರೆ ಜಮೀನಲ್ಲಿ 13 ಎಕರೆ ದಾಳಂಬ್ರಿ ಬೆಳೀತಾ ಇದ್ದೀವಿ. 2 ಎಕರೆಯಲ್ಲಿ 350 ಕುರಿಗಳನ್ನು ಸಾಕಿದ್ದೀವಿ. ಇವಾಗ ಮೇವನ್ನು ಬೆಳೀತಾ ಇದ್ದೀವಿ. ಕುರಿಗಳಿಗೆ ಮೇವನ್ನು ಹಾಕ್ತೀವಿ. ಈಗ ಕೇಸರ್ ಭಗವ ಅಂತೇಳಿ ದಾಳಂಬ್ರಿ ಏನಂದ್ರೆ ನಮ್ಮ ತೋಟದಲ್ಲಿ ಹಚ್ಚಿದ್ದೀವಿ. ಇಂಟರ್ ಕ್ರಾಪ್ ಆಗಿ ಪಪ್ಪಾಯ ಹಚ್ಚಿದ್ದೀವಿ. ಮೊದಲ ಪಪ್ಪಾಯದಲ್ಲಿ ಇಂಟರ್ ಕ್ರಾಪ್ ಆಗಿ ದಾಳಂಬ್ರಿ ಹಚ್ಚಿಕೊಂಡು ಈಗ ದಾಳಂಬ್ರಿ ಬೆಳೆಯನ್ನು ನಾವು ಬೆಳೀತಾ ಇದ್ದೀವಿ. ಪ್ರಥಮ ವರ್ಷದಲ್ಲಿ ನಾವು 13 ಎಕರೆದಲ್ಲಿ 22 ಲಕ್ಷ ರೂಪಾಯಿ ಖರ್ಚನ್ನು ಮಾಡಿದ್ದೀವಿ ಸರ್. ನಾವೀಗ ಒಂದು 20 ಲಕ್ಷ ರೂಪಾಯಿ ಆದಾಯ ಬರೋವಂಥ ಒಂದು ಇದೆ ಸರ್ ವರ್ಷದಿಂದ ಸರ್. ಪಪ್ಪಾಯಿ ಮೊದಲು ಮಾಡಿದ್ದೀವಿ ಸರ್ 3 ವರ್ಷ. ಈಗ ದಾಳಂಬ್ರಿ ಗಿಡ ಪಪ್ಪಾಯದೊಳಗೆ ಇಂಟರ್ ಕ್ರಾಪ್ ಆಗಿ ತೆಗೆದು ಈಗೇನಂದ್ರೆ ದಾಳಂಬ್ರಿಯನ್ನು ಬೆಳೆಯಾಕೈತೀವಿ ಸರ್ ನಾವು. ಈ ಹೊಸ ತಳಿ ಯಾಕೆ ಬೆಳೆಯಕೈತೆ? ಕೇಸರ್ ಭಗವ ಅಂತೇಳಿ ನಮ್ಮ ಒಳ್ಳೆಯ ಒಂದು ಮಾರ್ಕೆಟ್ನಲ್ಲಿ ಹೆಸರಿದೆ. ಒಂದು ಒಳ್ಳೆಯ ರುಚಿಕರವಾದ ಹಣ್ಣು ಇರುತ್ತದೆ. ಅದಕ್ಕೋಸ್ಕರ ನಾವು ಈ ತಳಿಯನ್ನು ಆಯ್ಕೆ ಮಾಡಿದ್ದೀವಿ. ನಾವು ಕುರಿ ಒಂದು ಗೊಬ್ಬರವನ್ನು ಅಂದ್ರೆ ಆರ್ಗ್ಯಾನಿಕವಾಗಿ ಭೂಮಿಗೆ ಗೊಬ್ಬರ ಹಾಕ್ತೀವಿ ಸರ್. ಒಂದು ಗಿಡಕ್ಕೆ 10 ರಿಂದ 20 kg ಎಂಡಿ ಗೊಬ್ಬರವನ್ನು ಹಾಕ್ತೀವಿ. ಆಮೇಲೆ ನಾವು DAP MOP ಹಾಕಿ ಒಂದು ಒಳ್ಳೆಯ ಒಂದು ಕ್ವಾಲಿಟಿ ಏನಂದ್ರೆ ಹಣ್ಣನ್ನು ತೆಗ್ತಾ ಇದ್ದೀವಿ ಸರ್. ನಾವು ಬೋರ್ ಪದ್ಧತಿಯಾಗಿ ಮಾಡಿವಿ ಸರ್. ಬೋರ್ ಇದ್ದಾವೆ. ಬೋರಿನಲ್ಲಿ ಅಂದರೆ ನಾವು ಹನಿ ನೀರು ಪದ್ಧತಿಯಿಂದ 15 ಎಕರೆ ದಾಳಂಬ್ರಿ ಬೆಳೆದಿದ್ದೇವೆ ಸರ್. ಪ್ರಶಸ್ತಿ ದೇವನಹಳ್ಳಿ ತಾಲೂಕಿನ ಚಿತ್ತತಂದಮಂಗಲ ಗ್ರಾಮದಿಂದ ದೇವನಹಳ್ಳಿ ವಿಜಯಪುರ ಮುಖ್ಯ ರಸ್ತೆಗೆ